ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಗೊರಕೆ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಹಾಗಾದರೆ ನಾವು ಹೇಳುವಂತಹ ಈ ಟಿಪ್ಸನ್ನು ಫಾಲೋ ಮಾಡಿ. ಈ ಟಿಪ್ಸನ್ನು ಫಾಲೋ ಮಾಡೋದರಿಂದ ನಿಮಗೆ ಗೊರಕೆ ಸಮಸ್ಯೆ ಬರೋದೇ ಇಲ್ಲ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಮನೆಯಲ್ಲೇ ಸಿಗುವಂತಹ 2 ವಸ್ತುಗಳನ್ನು ಉಪಯೋಗಿಸಿಕೊಂಡು ಗೊರಕೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಹೌದು, ಮೊದಲನೆಯದು ಏಲಕ್ಕಿ. ಏಲಕ್ಕಿಯನ್ನು ಸೇವಿಸುವುದರಿಂದ ಗೊರಕೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದಕ್ಕಾಗಿ ನೀವು ಮಲಗುವ ಅರ್ಧ ಗಂಟೆ ಮೊದಲು ಏಲಕ್ಕಿ ಪೌಡರನ್ನು ತಗೊಳ್ಳಿ. 1 ಚಮಚ ಏಲಕ್ಕಿ ಪೌಡರನ್ನು 1 ಗ್ಲಾಸ್ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಮಲಗುವ ಅರ್ಧ ಗಂಟೆ ಮೊದಲು ಇದನ್ನು ಕುಡಿಬೇಕು. ಹೀಗೆ ಮಾಡೋದರಿಂದ ಗೊರಕೆ ಸಮಸ್ಯೆ ಬರುವುದಿಲ್ಲ. ಇದರ ಜೊತೆಗೆ ಉಗುರು ಬೆಚ್ಚಗಿನ ದೇಸಿ ತುಪ್ಪವನ್ನು ತಗೊಳ್ಳಿ. ಮಲಗುವ ಅರ್ಧ ಗಂಟೆ ಮೊದಲು 2 ಹನಿಯಷ್ಟು ಮೂಗಿಗೆ ಹಾಕಿ ಮಲಗಿ. ಹೀಗೆ ಮಾಡೋದರಿಂದಲೂ ಕೂಡ ಗೊರಕೆ ಸಮಸ್ಯೆ ಬರುವುದಿಲ್ಲ.